ನಮಸ್ಕಾರ ರೀ ಎಲ್ಲ ವೀಕ್ಷಕರಿಗೂ. ನಮ್ಮ ಹನುಮಂತ ನಗರ ಅಂದ್ರೆ ಉಣ್ಕಲ್ ಅಂತಿರುವ ಲಿಂಗರಾಜ್ ನಗರ ಕಡೆ ರೀ ಒಂದು ಹನುಮಂತ ನಗರ ಐತೆ. ಅಲ್ಲಿ ನಮಗೆ ಕರೆ ಮಾಡಿದ್ರು, ಹಾವು ಬಂದೈತ್ರಿ ಮನೆ ಒಳಗೆ ಬರ್ರಿ ಅಂತೇಳಿ. ಅಲ್ಲಿ ಹೋಗಿ ನೋಡಿದಾಗ ನಾವೆಲ್ಲ ಕಡೆ ಚೆಕ್ ಮಾಡಿದ್ವಿಪ್ಪ. ಮೊದಲು ಅಡವಿ ಕೊನೆಗೆ ಹೋಗೈತೆ ಅಂತಂದ್ರೆ ಅಡವಿ ಕೊನೆಗೆಲ್ಲ ಕಿತ್ತಾಡಿ ಎಲ್ಲ ಚೆಕ್ ಮಾಡಿದ್ವಿ. ಆಮೇಲೆ ಇಲ್ಲ ಬಿಡ್ರಿ ಅಂತ ವಾಪಸ್ ಬರತ್ತಿದ್ವಿ. ಟಿ ವಿ ಸ್ಟ್ಯಾಂಡ್ ಕಡೆ ಒಂದು ಸಲ ಚೆಕ್ ಮಾಡಿ ನೋಡ್ರಿ ಅಂತಂದ್ರೆ ಅಲ್ಲಿ ಹೋಗಿ ನೋಡಿದಾಗ ಅಲ್ಲೇ ಕುಂತೈತ್ರಿ ಟಿ ವಿ ಸ್ಟ್ಯಾಂಡ್ ಕಡೆ. ಹಾಗಾಗಿ ಮನೆ ಒಳಗೆ ಹೊರಗೆ ಸ್ವಚ್ಛತೆಯನ್ನು ಕಾಪಾಡಿಕೊಡ್ರಿ. ಯಾಕಂದ್ರೆ ನೋಡ್ರಿ, ವೇಸ್ಟೇಜ್ ಸಾಮಾನುಗಳ ಭಾಳ ಮನೆ ಒಳಗೆ ಹಾವಿಗೆ ಅನುಕೂಲ ಮಾಡ್ಕೊಡಂಗೆ ಆಕೈತಿ. ಹಂಗಾಗಿ ಹಾವುಗಳು ಬರ್ತಿರ್ತಾವೆ. ಅದನ್ನು ಆಗನವ್ರಿ ನಾವು ಹೋಗಿ ಅದನ್ನು ರಕ್ಷಣೆ ಮಾಡ್ಕೊಂಡು ಒಂದು ಅರಣ್ಯ ಪ್ರದೇಶ ಒಳಗೆ ಬಿಡ್ತೀವಿ. ನೋಡಿರಿ ಎಂಥ ಪ್ಲೇಸ್ ಐತಿ ಅಂತೇಳಿ. ಹಾಗಾಗಿ ದಯವಿಟ್ಟು ವೇಸ್ಟ್ಗಳ ಸಾಮಾನುಗಳನ್ನ ಇಡಕ್ಕೆ ಹೋಗ್ಬೇಡ್ರಿ ಎಲ್ಲಿ ಮನೆ ಒಳಗೆ. ಅವಕ್ಕೆ ಹಾವಿಗೆ ಅನುಕೂಲ ಮಾಡಿಕೊಡ್ತೀರಿ. ಹಾವು ಹೆಂಗೆ ಬರ್ತಾವಪ್ಪ ಅಂತಂದ್ರೆ ಇಲಿ ಸಂಬಂಧ ಬರ್ತಾವೆ. ಇಲಿ ಕೊಪ್ಪಿ ಅಂತೇಳಿ ಅವ್ನು ಹುಡ್ಕೊಂತ ಬಂದುಬಿಡ್ತಾವೆ. ಇಂಥ ಪ್ಲೇಸ್ ಇತ್ತಂದ್ರೆ ಏನು ಮಾಡ್ತಾವೆ, ಇಲಿ ಬರ್ತಾವೆ, ಕೊಪ್ಪಿ ಬರ್ತಾವೆ. ಹಾಗಾಗಿ ಅದನ್ನು ಫಾಲೋ ಮಾಡ್ಕೊಂತ ಹಾವು ಬರ್ತೈತಿ, ಅಲ್ಲಿ ಹೋಗಿ ಕುಂತು ಬಿಡ್ತೈತಿ. ಈಗ ಯಾರಿಗೇನು ತೊಂದರೆ ಆಗಿಲ್ಲ ಅಲ್ಲಿ. ಅವ್ರು ನೋಡಿದ ತಕ್ಷಣ ಕರೆ ಮಾಡಿದೆ ನನಗೆ. ಅಕಸ್ಮಾತ್ ನೋಡಲಾರ್ದ ಅಲ್ಲಿ ಅಡ್ಡಾಡೋದಾಗಲಿ ಅಲ್ಲಿ ಅಥವಾ ಹಾಲಿನ ಮಲ್ಕೊಳೋದಾಗಲಿ ಮಾಡಿದ್ರಂದ್ರೆ ಸಮಸ್ಯೆ ಆಗ್ತಿತ್ತು. ನೋಡಿರಿ ನಾಗರಾವ್ ಐತಿ, ಒಂದು 2ರಿಂದ 3 ಫೂಟ್ ಆಗ್ಬೋದು ಅವ ನಾಗರಾವ್ ಫೀವರ. ದಯಮಾಡಿ ಪರಿಸರ ಹಾಗೂ ಪ್ರಾಣಿಗಳ ರಕ್ಷಣೆ ನಮ್ಮೆಲ್ಲರ ಮನೆ. ದಯವಿಟ್ಟು ಎಲ್ಲೇ ಹಾವು ಕಂಡ್ರು ಸುತ್ತಮುತ್ತಲಿನ ಹುಡುಗ ರಕ್ಷಕರಿಗೆ ಫೋನ್ ಮಾಡಿರಿ. ಹಾವನ್ನು ರಕ್ಷಣೆ ಮಾಡ್ಕೊಂಡು ಹೋಗ್ತಾರೆ. ದಯಮಾಡಿ ಸುತ್ತಮುತ್ತಲು ಸ್ವಚ್ಛತೆಯನ್ನು ಕಾಪಾಡಿಕೊಡ್ರಿ. ಮನೆ ಒಳಗೆ ಹೊರಗೆ ಸ್ವಚ್ಛ ಇಡ್ರಿ. ಹಾವು ಬರ್ಲಂಗೆ ನೋಡ್ಕೊಳ್ರಿ. ಸುರಕ್ಷಿತವಾಗಿರಿ ಅಂತ ಕೇಳ್ಕೊತೀನಿ. ಅದನ್ನು ಹಾವನ್ನು ನಾವು ಡಬ್ಬಿ ಒಳಗೆ ಹಾಕಿ ಸುರಕ್ಷಿತವಾಗಿ ಒಂದು ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಬಂದೀವಿ ರೀ. ನೋಡಿರಿ ವಿಡಿಯೋ, ಅದು ಡಬ್ಬಿ ಒಳಗೆ ಹಾಕ್ತೀವಿ ನಾವು. ಇದು ಹನುಮಂತ ನಗರ ಅಂತ ಏರಿಯಾ ರೀ. ಇದು ಇಲ್ಲೇ ನಮ್ಮ ಉಣ್ಕಲ್ ಲಿಂಗರಾಜ್ ನಗರ ಕಡೆ ನಾವು ಡಬ್ಬಿ ಒಳಗೆ ಹಾಕಿದ್ವಿ ಅಂತ ಡಬ್ಬಿ ಕೊಟ್ರೆ ಸುರಕ್ಷಿತವಾಗಿ ಡಬ್ಬಿ ಒಳಗೆ ಹಾಕಿದ್ವಿ ರೀ. ದಯವಿಟ್ಟು ಯಾರು ಹಾವು ಕಂಡ್ರೆ ಹೊಡಿಬೇಡ್ರಿ, ತೊಂದರೆ ಕೊಡಬೇಡ್ರಿ. ಮತ್ತು ಗೊತ್ತೈತೆ ಅಂತೇಳಿ ಯಾರು ಹಿಡಿಯೋಕೆ ಹೋಗ್ಬೇಡ್ರಿ. ಅದ್ರ ಬಗ್ಗೆ ಮಾಹಿತಿ ಇಲ್ಲಾರ್ದೆ ಹಿಡಿಬೇಡ್ರಿ. ವಿಡಿಯೋಗಳು ಬರ್ತಿರ್ತಾವೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.